ನಮ್ಮ ಹೆಸರು ಆಂಜನಪ್ಪ ಅಂತ. ಏನು ಮಾಡ್ಕೊಂಡಿರಿ ಸರ್ ನೀವು? ನಾವಿದೆ ಹಸು ಮೇಯಿಸ್ಕೊಂಡಿರೋದು. ಓಕೆ, ನಿಮ್ಮಲ್ಲಿರೋ ಯಾವ್ಯಾವ ತಳಿಗಳಿದೆ? ನಮ್ಮಲ್ಲಿ ಎಚ್ ಎಫ್ ಜಾಸ್ತಿ ಇರೋದು, ಜರ್ಸಿ ಕಮ್ಮಿ. ನಮ್ಮ ಹತ್ರ ಜರ್ಸಿ ಇಲ್ಲ, ಜಾಸ್ತಿ ಇರೋದು ಎಚ್ ಎಫ್. ಇಷ್ಟು ಹಸು ಪೈಕಿ ಯಾವ ತಂದಿರೋವಿಲ್ಲ, ಎಲ್ಲ ಮನೆ ಹುಟ್ಟಿರೋವೆ. ವರ್ಷ ಅವು ಹುಟ್ಟಿದಾಗೆಲ್ಲ ಕರುಗಳು ದೊಡ್ಡವಾದಂಗೆಲ್ಲ ಒಂದು 10 ಹಸು ವರ್ಷ ಮಾರ್ಕೊಂತೀವಿ. ಇವಾಗ ಮೊನ್ನೆ 2 ತಿಂಗಳ ಒಂದು 4-5 ಕೊಟ್ವಿ. ಇವಾಗ ಹಾಲು ಕರುಗಳು ಹಾಕಿರೋ ಬಿಟ್ಟರೆ ಇನ್ನೂ ಒಂದು 10-12 ಇವಾಗ ಕೊಟ್ಬಿಟ್ಟು ಬೇರೆ ಇವಾಗ ಯಾವುದೋ ಇತ್ತಾರಲ್ಲ ಸರ್, ಇದು ಯಾವ ಚಿಂಡಿ ಗಿಡದವು ಪಂಜಾಬ್ ಹಸು ಥರ ಅಂತಾರಲ್ಲ, ಅವು ತರಬೇಕು ಅಂತ ಇವಾಗ ಒಂದಷ್ಟು ಕೊಟ್ಬಿಟ್ಟು ಅವು ತರೋಣ ಅಂತ ಇದ್ದೀವಿ. ಇವಕ್ಕೆಲ್ಲ ಸೆಡ್ ಯಾವ ರೀತಿ ನಿರ್ಮಾಣ ಮಾಡ್ಕೊಂಡಿದ್ದೀವಿ? ಸೆಡ್ಡು ಎಲ್ಲ ಅದು ನಾವು ಹೆಂಚಾಗೆ ಮಾಡಿರೋದು. ಅದೆಲ್ಲ ಸೆಂಟ್ರಲ್ ಗಾಡಿ ಹೋಗೋಕ್ಕೆ ಒಂದು 11 ಅಡಿ ಜಾಗ ಬಿಟ್ಕೊಂಡು ಈ ಕಡೆಗೆ ಆ ಕಡೆಗೆ 2 ಸೇರಿ ಒಂದು ಕಡೆ ಮಕ್ಕ ಮಾಡಿ ಸೆಂಟ್ರಲ್ ಗಾಡಿ ಹೋಗೋಕ್ಕೂ ಜಾರಿ ಮಾಡ್ಕೊಂಡಿದ್ದೀವಿ. ಅದು ಹಸು ಈ ಗಾಡಿ ತಾಯಿಯಿಂದ ಹಸು ಹಿಂದಕ್ಕೆ ಲಾಸ್ಟಕ್ಕೆ 11 ಅಡಿ ಜಾಗ ಇದೆ. ಹಿಂದ್ಗಡೆ ಗಾಡಿ 2 ಅಡಿ ಐತೆ. ಸೆಂಟ್ರಲ್ಲಿ 11 ಅಡಿ ಜಾಗ ಉಳಿಸ್ಕೊಂಡಿದೆ. ಮರ ಸಾಮಾನು ಏನು ಬಳಸಿಲ್ಲ, ಎಲ್ಲ ಕಬ್ಬಣದೇ ಹಾಕಿರೋ ಸೆಟ್ಟಾಗ್ಲು ಹಾಕಿ ವೇಲ್ಡ್ ಮಾಡಿಸಿ ಅದ್ರ ಮೇಲೆ ಹೆಂಚು ಕೂರಿಸಿರೋದು. ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀವಿ? ನೀರಿನ ವ್ಯವಸ್ಥೆ ಎಲ್ಲ ಮೇಲೆ ಅದಕ್ಕೆ ಸಿಂಟ್ಯಾಂಕ್ ಕೂರಿಸ್ಕೊಂಡಿದ್ದೀವಿ. ಗೇಟ್ ವಾಲ್ ತಿರೋದ್ರೆ ಎಲ್ಲ ನೀರು ಎಲ್ಲಿ ಸುತ್ತ ಬೇಕಾದ್ರೆ ಗೇಟ್ ವಾಲ್ ತಿರೋದ್ರೆ ಬರ್ತವೆ. ಅದ್ರ ಮುಂದೆ ಇಲ್ಲ, ಹಿಂದೆ ಕಡೆ ಎಲ್ಲ ಕಡೆನೂ ಗೇಟ್ ವಾಲ್ ಐತೆ. ಸೆಡ್ ಒಳಗಡೆ ಇರ್ತವೆ, ಹೊರಗಡೆ ಹಾಲು ಕರಿಬೇಕಾದ್ರೆ ಒಳಗೆ ಇರ್ತವೆ. ಹಾಲು ಕರೆದು ಆದಮೇಲೆ ಎಲ್ಲ ಕ್ಲೀನ್ ಮಾಡಿ ಈಸಿ ಕಟ್ತೀವಿ. ಈಸಿ ಕಟ್ಟಿ ಬೆಳಗ್ಗೆ ಒಂದು 11 ಗಂಟೆವರೆಗೂ ಈಸಿ ಇರ್ತದೆ. 11-12 ಗಂಟೆವರೆಗೂ ಇದ್ದೇ ಇರ್ತವೆ. ಬಿಸಿಲು ಬೇಸಿಗೆ ಕಾಲದಾಗ 10 ಗಂಟೆ ಅಷ್ಟೊತ್ತು ಒಳಗೆ ಕಟ್ತೀವಿ. ಈ ಥರ ವಾತಾವರಣ ಇದ್ದಾಗ 12 ಗಂಟೆವರೆಗೂ ಈಸಿ ಇರ್ತದೆ. ಆಮೇಲೆ 12 ಗಂಟೆ ಕಟ್ಟಿದ್ರೆ ನಾಳೆ ಬೆಳಗ್ಗೆ ಹಾಲು ಕರೆಯೋವರೆಗೂ ಈಸಿ ಬಿಡಲ್ಲ, ಒಳಗೆ ಇರ್ತದೆ. ಇಷ್ಟು ಹಸುಗಳು ಇರೋದ್ರಿಂದ ಹಸಿರು ಮೇವಿಗೆ ಏನು ಮಾಡ್ಕೊಂಡಿದ್ದೀರಾ? ಹಸಿರು ಮೇವು ನಮ್ಗೆ ನೀರಿರೋದ್ರಿಂದ ತೋಟದಲ್ಲಿ ಬೆಳ್ಕೊತೀವಿ. ಅದೇನು ರಸಮೇವು ಅಂತ ಮಾಡ್ತಾರೆ, ಅದಕ್ಕೆ ತೊಟ್ಟಿ ಮಾಡಿದ್ದೀವಿ. ಅದೇನು ಇನ್ನೂ ನಾವು ಅದನ್ನು ಮಾಡಿಲ್ಲ. ರಸಮೇವು ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀವಿ, ಇನ್ನು ಅದನ್ನು ಮಾಡ್ತಾಯಿಲ್ಲ. ಮಾಡಿದ್ರೆ ಒಳ್ಳೆಯದು ಅಂತ ಡಾಕ್ಟ್ರುಗಳು ಹೇಳ್ತಾರೆ, ಮಾಡಬೇಕು ಇಲ್ಲಿಂದ ಹಸ್ಕೊಳ್ಳೋದು. ಕೈ ತಿಂಡಿ ಯಾವ ರೀತಿ ಕೊಡ್ತೀರಾ? ಕೈ ತಿಂಡಿ ಎಲ್ಲ ನೋಡೋಂಗೆಲ್ಲ ಬಕೆಟ್ಗೆ ಹಾಕ್ತೀವಿ. ಬಕೆಟಾಗಿ ಹಾಕಿ ಮಿಕ್ಸರ್ ಮಾಡಿ ಅದಕ್ಕೇನು ನಮ್ಮ ಡೈರಿ ಕಡೆಯೇನೋ ಪೌಡ್ರ್ ಕೊಡ್ತಾರೆ, ಇಂಡಲ್ ಮಿಕ್ಸರು, ಅದು ಯಾವುದು ಇದು ಗೋದರ್ ಶಕ್ತಿ ಅಂತ. ಅವೆಲ್ಲ ಹಾಕಿದ್ರೆ ಪ್ಯಾಟ್ ಬರ್ತದೆ ಅಂತೇಳಿ ಅವೆಲ್ಲ ಸೇರಿಸಿ ಬೆರೆಸಿಬಿಟ್ಟು ತೆಗೆದು ಹಸು ಮುಂದೆ ಬಕೆಟ್ ಎತ್ತಿ ಇಕ್ತೀವಿ. ಈಟಿಗೆ ಬಂದಾಗ ಹಂಗೆ ನಾವು ಅವನು ವರ್ಕರ್ ಅವ್ನು ಫೋನ್ ಮಾಡಿದ್ರೆ ಬಂದು 7 ಕೊಡ್ತಾನೆ. 1 ಸರಿ 2 ಸರಿ 7 ಕೊಡಿಸ್ತೀವಿ. ಆಗಿಲ್ಲ ಅಂದರೆ ಗುಳಿ ಬಿಡ್ತೀವಿ. ಗುಳಿ ಬಿಟ್ಟು ಆಗಿಲ್ಲ ಅಂದರೆ ಆಮೇಲೆ ಡಾಕ್ಟ್ರು ಕಡೆಯಿಂದ ಅದನ್ನೇನು ಅಂತ ನೋಡಿಸಿ ಆಮೇಲೆ ನೆಕ್ಸ್ಟ್ ಟ್ರೀಟ್ಮೆಂಟ್ ಮಾಡಿಸಿ ತಿರ್ಪಾಲ ಮಾಡ್ತೀವಿ. ಸಮಸ್ಯೆ ಆದಾಗ ಡೈಲಿ ಡಾಕ್ಟ್ರು ಬರ್ತಾ ಇರ್ತಾರೆ. ಅದು ಅವ್ರು ಈ ಥರ ಆಗಿದೆ ಅಂದರೆ ಅವ್ರು ಕೈ ಹಾಕಿ ನೋಡಿ ಹೇಳ್ತಾರೆ. ಇನ್ನು ಬಾಕಿ ಇದೆಯಲ್ಲ ಅವ್ರು ಇಂಜೆಕ್ಷನ್ ಈ ಥರ ಮಾಡ್ಕೊಂಬಂದ್ರೆ ಆ ಇಂಜೆಕ್ಷನ್ ಬರ್ಕೊಟ್ಟಿದ್ದು ತಗೊಂಡು ನಾವೇ ಮಾಡ್ಕೊತೀವಿ. ತೆನೆ ನಿಂತಾದ್ಮೇಲೆ ಏನು ಮಾಡ್ತೀರಾ ಸರ್? ಯಾವ ರೀತಿ ಆರೈಕೆ ಮಾಡ್ತೀರಾ? ತೆನೆ ನಿಂತ ಮೇಲೆ ಅಂದರೆ ಒಂದು 3 ತಿಂಗಳಾದಮೇಲೆ ಅದನ್ನು ಚೆಕಪ್ ಮಾಡಿಸ್ತೀವಿ. ಆಗಿದೆ ಅಂತ ಗೊತ್ತಾದ್ಮೇಲೆ 6 ತಿಂಗಳವರೆಗೂ 2 ಟೈಮ್ ಹಾಲು ಕರಿತೀವಿ. 6 ತಿಂಗಳಾದಮೇಲೆ ಸಂಜೆ 1 ಟೈಮ್ ಬಿಟ್ಬಿಡ್ತೀವಿ. ತಿರುಗಿ 1 ತಿಂಗಳು ಬೆಳಗ್ಗೆ ಟೈಮಿಗೆ ಕರೆದು 7 ತಿಂಗಳು ತುಂಬ್ತಾ ಇದ್ದಂಗೆ 7 ತಿಂಗಳು ತುಂಬ್ತಾ ಇದ್ದಂಗೆ ಅಲ್ಲಿ ನಿಲ್ಲಿಸ್ತೀವಿ. 2 ತಿಂಗಳು ಆ 2 ತಿಂಗಳು ನಿಲ್ಲಿಸಿದಾಗ ಒಂದು 15 ದಿವಸ ಅದಕ್ಕೇನು ನಾವು ತಿಂಡಿ ನಾವು ಇವಾಗೇನು ಕೈ ತಿಂಡಿ ಕೊಡ್ತೀರಿ ಅದನ್ನ ಕಮ್ಮಿ ಮಾಡ್ತೀವಿ. ಅದನ್ನ ಹಂಗೆ ಜಾಸ್ತಿ ಮಾಡಿದ್ರೆ ಹಾಲು ಕಮ್ಮಿ ಆಗೋಲ್ಲ, ಪಿಕಪ್ ಹಂಗೆ ಆಗ್ತಾ ಇರ್ತದೆ. ಹಾಲು ನಿಲ್ಸೋಕ್ಕೆ ತೊಂದರೆ ಆಗ್ತದೆ. ಒಂದು 15 ದಿವಸ ಕೈ ತಿಂಡಿ ಕಮ್ಮಿ ಮಾಡಿದಾಗ ಹಾಲು ಡ್ರೈ ಆಗ್ತದೆ. ಆವಾಗ ಅಲ್ಲಿಗೆ ನಿಲ್ಲಿಸಿ ಆ ಡ್ರೈ ಆದಮೇಲೆ ತಿಂಡಿ ನಾವು ಇವಾಗ ಕರಿಯೋವಾಗ ಏನು ಕೊಡ್ತೀರಾ ಅದಕ್ಕಿಂತ ತಿಂಡಿ ಜಾಸ್ತಿ ಕೊಟ್ಟರೆ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ. ಕರುವು ಆಗ್ತದೆ, ಇನ್ನೊಂದು ವಾರದಾಗ ಕರುವು ಆಗ್ತವೆ ಅನ್ನೋ ಒಳಗಡೆ ಬಿಡಲ್ಲ. ನಾವು ಎತ್ತಿ ಬೈಲಿಗೆ ಬಿಟ್ಬಿಡ್ತೀವಿ ನೆಲದ ಮೇಲೆ. ಯಾಕಂದರೆ ಅಲ್ಲಿ ಕಲ್ ಮೇಲೆ ಇದ್ದವಾಗ ಕೈ ಜಾರ್ತದೆ, ಹೇಳೋಕ್ಕೆ ಮಲ್ಗ ಕಷ್ಟ ಅಂಥೇಳಿ ಹೊರಗಡೆ ಮಣ್ಣೆಲ್ಲ ಮೇಲೆ ಬಿಡ್ತೀವಿ. ಕರುವು ಹಾಕಿದಾಗ ಒಂದು ವಾರ ಕಾಲ ಈಚೆನೇ ಮಣ್ಣೆಲ್ಲ ಮೇಲೆ ಇರುತ್ತೆ. ಆಮೇಲೆ 1 ವಾರ ಆದಮೇಲೆ ಒಳಗೆ ಕಟ್ಟೋದು, ಕಲ್ ಮೇಲೆ ಕಟ್ಟೋದು. ಅದುವರೆಗೂ ಒಳಗೆ ಕಟ್ಟಲ್ಲ. ಕರು ಮತ್ತು ತಾಯಿನ ಯಾವ ರೀತಿ ಆರೈಕೆ ಮಾಡ್ತೀರಾ? ಕರು ಹಾಕತಾನೆ ಫಸ್ಟು ಮುಂದೆ ನಾವು ಕರುನ ಬೇರೆ ಮಾಡಲ್ಲ. ಕರು ಹಸು ತಾಯಿ ಹತ್ರನೇ ಬಿಡ್ತೀವಿ. ಅದಕ್ಕೇನು ಇದು ಕೊಡಬೇಕು ಸ್ಪೆಷಲಿಸ್ಟ್ ಅದೆಲ್ಲ ಕೊಟ್ಟಾಗ ಅದು ಎದ್ದು ನಿಂತ್ಕೊಳ್ತದೆ. ಕರು ಹಾಕಿ ಒಂದು ಅರ್ಧ ಗಂಟೆ ಒಳಗಾಗಿ ಹಾಲು ಕರೆದ್ರೆ ಕಸ ಬೇಗ ಬೀಳ್ತದೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಆ ಕಸ ನಾಯಿಕ ಹಸುಕ ಏನಕ್ಕೂ ಸಿಕ್ಕಿದಾಗ ಎಲ್ಲನೂ ಬೇರೆ ಕಡೆ ತಗೊಂಡು ಕುಂಟೆಲ್ಲೋ ಇಲ್ಲ ತಿಪ್ಪೆಲ್ಲ ಊತ್ಬಿಡ್ತೀವಿ. ಏನು ಕೈ ಸಿಕ್ಕಿದಂಗೆ ತಿನ್ನಬಾರ್ದು ಅಂತ. ಕಸ ತಿಂದಾಗ ಇಲ್ಲ ತಾಯಿ ಹಸುವನ್ನೇ ತಿಂದರೆ ಹಸುವಲ್ಲಿ ಹಾಲು ಕಮ್ಮಿ ಆಗ್ತದಂತೆ. ಇಲ್ಲ ನಾಯಿ ತಿಂದ್ರೂ ಹಸುವಲ್ಲಿ ಹಾಲು ಕಮ್ಮಿ ಆಗ್ತದೆ ಅಂತ ಪೂರ್ವಿಕರು ಹೇಳೋದು. ಅದನ್ನು ಇಂದಿನಿಂದ ಅದು ಸಂಪ್ರದಾಯ ಅದು ಹಂಗೆ ಬಂದಿದೆ. ಇಲ್ಲ ಹಸು ತಿಂದ್ರೂ ಹಾಲು ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಇಲ್ಲ ಅಕಸ್ಮಾತ್ ಬೇರೆ ನಾಯ ಇನ್ನೊಂದು ತಿಂದ್ರೂ ಹಾಲು ಕಮ್ಮಿ ಆಗ್ತದೆ, ಹಾಲು ಈಲ್ಡ್ ಕಮ್ಮಿ ಆಗ್ತದೆ, ಇಳುವರಿ ಕಮ್ಮಿ ಆಗ್ತದೆ ಅಂತ ದೊಡ್ಡವ್ರು ಹೇಳ್ತಾರೆ. ಅದನ್ನು ತಿನ್ನೋಕ್ಕೆ ಬಿಡಲ್ಲ. ನಾಯಿ ತಿನ್ನೋಕ್ಕೆ ಬಿಡಲ್ಲ, ಹಸು ತಿನ್ನೋಕ್ಕೆ ಬಿಡಲ್ಲ.
ಕರು ಏನು ಪೋಷಣೆ ಅದು ತಾಯಿ ಹಾಲು ಕೊಟ್ಟು ಅದು ವಾರಕ್ಕೊಂದು ಸರಿ ಜಂತೌಷಧಿ ಹಾಕ್ಕೊಬೇಕು, ತಿಂಗ್ಳಿಗೆ 3 ಸರಿ ಜಂತೌಷಧಿ ಹಾಕ್ಬೇಕು. ಹುಟ್ಟಿದ ಒಂದು 15 ದಿವ್ಸಕ್ಕೆ ಒಂದು ಸರಿ ಜಂತೌಷಧಿ ಹಾಕಿಸಿ, ಆಮೇಲೆ ತಿಂಗಳು ತುಂಬಿದ ಒಂದು ಸರಿ ಜಂತೌಷಧಿ ಹಾಕಿದ್ರೆ ಆಮೇಲೆ 3 ತಿಂಗ್ಳಾಗ ಒಂದು ಸರಿ ಜಂತೌಷಧಿ ಹಾಕ್ಬೇಕು. ಜಂತೌಷಧಿ 3 ತಿಂಗ್ಳಾಗ ಹಾಕಿದ್ದಾದಮೇಲೆ 6 ತಿಂಗ್ಳಿಗೆ ಒಂದು ಸರಿ ಹಾಕಿದ್ರೆ ಆಮೇಲೆ ಅದಕ್ಕೇನು ಜಂತು ಅವಶ್ಯಕತೆ ಇರೋಲ್ಲ. 3 ತಿಂಗ್ಳವರೆಗೂ ಚೆನ್ನಾಗಿ ಹಾಲು ಕೊಡ್ತೀವಿ ಕುಡಿಯೋಕ್ಕೆ. ನಾವು ಅದಕ್ಕೆ ಕೆಚ್ಚಲಿಕ್ಕೆ ಬಿಡ್ತೀವಿ. 3 ತಿಂಗಳಾದಮೇಲೆ ಸ್ವಲ್ಪ ಕಮ್ಮಿ ಮಾಡ್ತೀವಿ. ಆಮೇಲೆ ಕೈ ತಿಂಡಿ ಜಾಸ್ತಿ ಮಾಡ್ತೀವಿ. ಅದಕ್ಕೆ ಕೈ ತಿಂಡಿ ರೂಢಿ ಮಾಡಿ ಕೈ ತಿಂಡಿ ಆದಮೇಲೆ ಕೈ ತಿಂಡಿ ತಿನ್ನೋದಾದಮೇಲೆ ಹಾಲು ಕಮ್ಮಿ ಮಾಡ್ತೀವಿ. ಕೆಚ್ಚಲು ಬಾವು ಸಮಸ್ಯೆ ಆದರೆ ಏನು ಮಾಡ್ತೀರಾ? ಕೆಚ್ಚಲು ಬಾವು ಸಮಸ್ಯೆ ಆದರೆ ಅದು ಹಾಲು ಕರೆಯೋಷ್ಟೊತ್ತಿಗೆ ನಮ್ಗೆ ಗೊತ್ತಾಗ್ತದೆ. ಬೆಳಗ್ಗೆ ನಾವು ಎದ್ದು ಕೆಚ್ಚಲು ತೊಳೆದು ಮಿಷಿನ್ ಹಾಕ್ಬೇಕಾದ್ರೆ ಕೆಚ್ಚಲೆಲ್ಲ ಕ್ಲೀನಾಗಿ ತೊಳಿತೀವಿ. ಆ ತೊಳೆಯುವಾಗ ಗೊತ್ತಾಗೈತದೆ ಇದು ಊತ ಬಂದಿದೆ, ಬಾವು ಆಗಿದೆ ಅಂತ. ಹಂಗೆ ಮನೇಲಿ ಏನೋ ಔಷಧಿ ಇದ್ರೆ ನಾವೇ ಟ್ರೀಟ್ಮೆಂಟ್ ಮಾಡ್ತೀವಿ. ಇಲ್ಲಾಂದರೆ ಡಾಕ್ಟ್ರಿಗೆ ಫೋನ್ ಮಾಡಿ ಔಷಧಕಾರನೇ ತಗೊಂಡು ಅದಕ್ಕೇನು ಮದ್ದು ಅಂತೇಳಿ ನಾವೇ ಒಂದು 4-5 ದಿವಸ ಒಂದು ಕಂಪಲ್ಸರಿ ಕೆಚ್ಚಲು ಬಾವು ಆಗಿದೆ ಅಂದರೆ 5 ದಿವಸ ಟ್ರೀಟ್ಮೆಂಟ್ ಮಾಡಬೇಕು, ಅದು ವಾಸಿ ಆಗಬೇಕಾದ್ರೆ. ಮನೆ ಮದ್ದು ಏನಾದ್ರು ಮಾಡ್ತೀರಾ ಜಾಸ್ತಿ? ಅದು ಲೊಳೆ ಸಾರನು ಮಂಗರಮಳ್ಳಿ ಚಂದ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಬೇಕದನ್ನು. ರುಬ್ಕೊಂಡು ಅದಕ್ಕೆ ಅರಿಶಿಣ ಪುಡಿ ಸುಣ್ಣ ಮಿಕ್ಸ್ ಮಾಡಿ ಎಲ್ಲ ಅದಕ್ಕೆ ನಮ್ಮ ಅದೆಲ್ಲ ಸುಣ್ಣ ಅರಿಶಿಣ ಪುಡಿ ಎಲ್ಲ ಮಿಕ್ಸ್ ಮಾಡಿ ಲೊಳೆ ಸಾರಕ್ಕೂ ಮಂಗರಮಳ್ಳಿಗೆ ಅದೆಲ್ಲ ನಮ್ಮ ರೆಡ್ ಕಲರ್ ಬರ್ತದೆ. ಅದು ಬಂದಾಗ ಒಂದು ದಿವ್ಸಕ್ಕೆ 3 ಸರಿ 4 ಸರಿ ಅದನ್ನು ಊತ ಬಂದಿರೋ ಕಡೆ ಕೆಚ್ಚಲಿಗೆಲ್ಲ ಪುಟ್ಟ ಹಾಕಿದ್ರೆ ಸರ ಅಂತ ಅದು ಗಬುಕ್ಕಂತ ಊತ ಕಮ್ಮಿ ಆಗ್ತದೆ. ಅದು ಮುತುವರ್ಜಿ ಇಲ್ಲ ನಾವು ಕಟ್ಕೊಂಡಿದ್ವಿ ಅಂತ ಲಾಕ್ಬಿಟ್ಟು ಕಟ್ಬಿಟ್ಟು ಅಥವಾ ಹೊರಟೋದ್ರೆ ಅದು ಬಿತ್ತು ಎತ್ತು ಅದನ್ನು ಏನು ಎತ್ತ ಅಂತ ಗಮನಿಸ್ತಾ ಇರ್ತೀವಿ. ಇವಾಗ ತಿಂಡಿ ಕೊಡ್ಬೇಕಾದ್ರೂ ತಿಂಡಿ ತಿನ್ನಿಲ್ಲಲ್ಲ ಇದೇನು ಅಂತ ಅವ್ರು ನಮ್ಗೆ ಗೊತ್ತಾಗ್ತದೆ, ಜ್ವರ ಬಂದದ್ದು ಏನು ಅಂತ. ಅದನ್ನೆಲ್ಲ ನಾವೇ ಚೆಕ್ ಮಾಡ್ಕೊತೀವಿ ಜ್ವರ ಎಲ್ಲ ಅಂತ. ಇಲ್ಲ ಅಷ್ಟೊತ್ತಿನಾಗ ಫೋನ್ ಮಾಡಿ ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬರೋಂಗಿದ್ರೆ ಬರ್ತಾರೆ, ಇಲ್ಲ ಇಂಥ ಮೆಡಿಸಿನ್ ಮಾಡ್ಕೊಳ್ಳೋದ್ರೆ ಅಂಥ ಮೆಡಿಸಿನ್ ನಾವೇ ಮಾಡ್ಕೊತೀವಿ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ ಹಾಲು ಕರೆಯೋದು? ಹಾಲು ಕರೆಯೋಕೆ ಇವಾಗ ಬೆಳಗ್ಗೆ ಒಂದು 6 ಕಾಲಕ್ಕೆ ಸ್ಟಾರ್ಟ್ ಮಾಡ್ತೀವಿ, 7 ಕಾಲಕ್ಕೆ ಮುಗಿಸ್ತೀವಿ. 7:15ವರೆಗೂ ಇಲ್ಲಿ ಕೂಲರ್ ಇರೋದರಿಂದ ಲಾರಿ ಬರೋಲ್ಲ. ಅದು ಒಂದು ದಿವ್ಸಕ್ಕೆ ಒಂದು ಸರಿ ಲಾರಿ ಬರೋದು, ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಆದರೂ ನಡೀತದೆ. ಸಂಜೆ ಒಂದು 5 ಕಾಲಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವು ಒಂದು 15 ಐತೆ ಹಾಲು ಕರೆಯೋಂಥವು. ಇನ್ನೂ ಇರೋ ಅವೆಲ್ಲ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೀವಿ. ಹಾಲು ಇವಾಗ ಕಮ್ಮಿ. ಫುಲ್ಲಾಗಿ ಕರೆಯೋವಾಗ 15 ಲೀಟ್ರ್ ಕರೀತವೆ, 15 ಹಸು ಕರೀತವೆ. ಟೋಟಲ್ಲು ಕರುವು ಎಲ್ಲ ಲೆಕ್ಕ ಹಾಕಿದ್ರೆ ಒಂದು 40-45 ಬರ್ತವೆ. ಗಂಡು ಕರ ಹೆಣ್ಣು ಕರ ಇವು ಪಡ್ಡಿಗಳು 7 ತಗೊಂಡಿರೋಂಥ ಪಡ್ಡಿಗಳು ಇನ್ನು ಬರ್ದಾ ಇರೋವಂಥವು ಎಲ್ಲ ಲೆಕ್ಕ ಹಾಕಿದ್ರೆ ಒಂದು 45 2 ಟೈಮಿಂದ ಎಷ್ಟು ಟೋಟಲಾಗಿ ಎಷ್ಟು ಲೀಟ್ರ್ ಸಿಕ್ತು? 2 ಟೈಮಿಂದ ಟೋಟಲ್ ಆಗಾದರೆ ಒಂದು 400 ಲೀಟ್ರ್ವರೆಗೂ ಹಾಕಿದ್ದೀವಿ. ಒಂದು ಬಿಲ್ಲಲ್ಲಿ ಎಷ್ಟು ಬರ್ತಿದೆ ನಿಮಗೆ? ಬರ್ತದೆ ಒಂದೊಂದು ಬಿಲ್ಲಲ್ಲಿ 1 ಲಕ್ಷವರೆಗೂ ತೆಗೆದಿದ್ದೀವಿ ಒಂದು ಬಿಲ್ಗೆ 15 ದಿವ್ಸಕ್ಕೆ. ಕಡಿಮೆ ಅಂತ ಅಂದ್ರೂ 60,000 ಕಮ್ಮಿ ಎಂದು ಪೇಮೆಂಟ್ ತೆಗೆದಿಲ್ಲ. ಒಬ್ರ ಹತ್ರ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ಹತ್ರನೇ ಮಾಡೋದು, ನಾವೇ ಮಾಡ್ಕೊಂಡು ನಮ್ಮನ್ನ ಯಾರು ಕೇಳೋರಿಲ್ಲ. ನಾವು ಹೆಂಗೆ ಮಾಡ್ಕೊಂಡ್ರೆ ಹಾಗೆ ನಮಗೆ ಲಾಭ ಇರ್ತದೆ.